Hi students, very good morning. Welcome to my channel. I'm your Shweta Ma, computer science lecturer. Students, I hope you understand all the concepts we are discussed in the previous classes. So whatever the concepts we are discussed, just we are recall once. We are discussed the definition of computer, the common components of the computer, and the functional units of a computer. In the last session, we are discussed how to draw a block diagram of a computer. The block diagram of computer we are draw by using four functional units. That four functional units we are taken as input unit, output unit, memory unit, and central processing unit. So already we are discussed about input unit, output unit. Understood? So in the last video, I will explain what is memory, what are the different types of memories are available in a computer system. So what is memory? The computer is having some space. That space can be provided to store our data. That storage space we are called as a memory. Andre computer memory na nam sorry computer alli namge ond storage area irutte adralle namge kelavond space anna provide maadi naavu kodonta data na instructions na store maadkolutte aa ond storage locations anna naavu memory anta karithivi artha aitala. What is the use of memory? The memory can be used to store our data, instructions, and output or results. ಅಂದ್ರೆ ಇವತ್ತು ನಾವು ಮೆಮೊರಿನ ಏನಕ್ಕೆ ಯೂಸ್ ಮಾಡ್ತಾ ಇದೀವಿ, ನಾವು ಇನ್ಪುಟ್ ಅನ್ನ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ, ನಮ್ಮ ಡೇಟಾ ಪ್ರೋಸೆಸ್ ಆದ್ಮೇಲೆ ಬಂದಿರೋ ರಿಸಲ್ಟ್ಸ್ ಅನ್ನ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ, ಹಾಗೆ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಅನ್ನ ಕೂಡ. ಈಗ ಕಂಪ್ಯೂಟರ್ ಯಾವ ತರ ವರ್ಕ್ ಆಗಬೇಕು, ಕಂಪ್ಯೂಟರ್ ಯಾವ ಒಂದು ಮೆಥಡ್ಸ್ ಅನ್ನ ಯೂಸ್ ಮಾಡ್ಕೊಂಡು ಡೇಟಾ ಅನ್ನ ಪ್ರೋಸೆಸ್ ಮಾಡಬೇಕು, ಈ ಎಲ್ಲ ಇನ್ಸ್ಟ್ರಕ್ಷನ್ಸ್ ಅನ್ನ ಕೂಡ ನಾವು ಇವತ್ತು ಕಂಪ್ಯೂಟರ್ ಅಲ್ಲಿ ಸ್ಟೋರ್ ಮಾಡ್ತೀವಿ. The use of memory is it will provide a space to store input data, instructions, and output or results. Understood? The memory or the computer memory is classified into two types. Broadly, the memory is classified into two types. The two types of memory we are taken as first one primary memory and the second one secondary memory. What are the two types of memory? Primary memory and secondary memory. What is primary memory? Which devices we are taken as primary memory? So the main memory of the computer is called as a primary memory, or the internal memory of a computer is called as a primary memory. Andre ond computer anna manufacture madovagle adralli namge built in memories anna kottirtare. So built in memories illa andre computer run agala, operate agala. ಅಂತ ಒಂದು ಇಂಟರ್ನಲ್ ಮೆಮೊರೀಸ್ ಅನ್ನ ನಾವು ಪ್ರೈಮರಿ ಮೆಮೊರಿ ಅಂತ ಕರೀತೀವಿ. ದೆನ್ ವಾಟ್ ಇಸ್ ಅನದರ್ ನೇಮ್ ಆಫ್ ಪ್ರೈಮರಿ ಮೆಮೊರಿ? ದ ಮೇನ್ ಮೆಮೊರಿ ಇಸ್ ಅನದರ್ ನೇಮ್ ಆಫ್ ಪ್ರೈಮರಿ ಮೆಮೊರಿ. ಪ್ರೈಮರಿ ಮೆಮೊರಿ ವಿ ಆರ್ ಆಲ್ಸೋ ಕಾಲ್ಡ್ ಅಸ್ ಎ ಮೇನ್ ಮೆಮೊರಿ ಆಫ್ ಕಂಪ್ಯೂಟರ್. ಅಂಡರ್ಸ್ಟ್ಯಾಂಡ್? ದೆನ್ ವಾಟ್ ಇಸ್ ಸೆಕೆಂಡರಿ ಮೆಮೊರಿ? ದ ಎಕ್ಸ್ಟರ್ನಲ್ ಡಿವೈಸಸ್ ಆಫ್ ಎ ಕಂಪ್ಯೂಟರ್ ಯೂಸ್ ಟು ಸ್ಟೋರ್ ದ ಡೇಟಾ ಇಸ್ ಕಾಲ್ಡ್ ಅಸ್ ಎ ಸೆಕೆಂಡರಿ ಮೆಮೊರಿ. ಅಂದ್ರೆ ನಾವು ಕೆಲವೊಂದು ಎಕ್ಸ್ಟರ್ನಲ್ ಸ್ಟೋರೇಜ್ ಡಿವೈಸಸ್ ಅನ್ನ ಯೂಸ್ ಮಾಡಿ ಡೇಟಾನ ಕಂಪ್ಯೂಟರ್ ಸ್ಟೋರ್ ಮಾಡಬೇಕು ಅಂದ್ರೆ ಅದನ್ನ ನಾವು ಸೆಕೆಂಡರಿ ಮೆಮೊರಿ ಡಿವೈಸಸ್ ಅಂತ ಕರೀತೀವಿ. ದೆನ್ ವಾಟ್ ಇಸ್ ಅನದರ್ ನೇಮ್ ಆಫ್ ಸೆಕೆಂಡರಿ ಮೆಮೊರಿ? ದ ಸೆಕೆಂಡರಿ ಮೆಮೊರಿ ವಿ ಆರ್ ಆಲ್ಸೋ ಕಾಲ್ಡ್ ಆಸ್ ಅನ್ ಆಕ್ಸಿಲರಿ ಮೆಮೊರಿ. ಅಂಡರ್ಸ್ಟ್ಯಾಂಡ್? ಸೊ ದ ಮೆಮೊರಿ ವಿ ಆರ್ ಆಲ್ಸೋ ಕಾಲ್ಡ್ ಆಸ್ ಎ ಸ್ಟೋರೇಜ್ ಏರಿಯಾ. ಮೆಮೊರಿಯನ್ನ ನಾವು ಸ್ಟೋರೇಜ್ ಏರಿಯಾ ಅಂತ ಕರೀತೀವಿ. ಈ ಒಂದು ಸ್ಟೋರೇಜ್ ಏರಿಯಾದಲ್ಲಿ ನಾವು ಪ್ರೈಮರಿ ಮೆಮೊರಿ ಮತ್ತೆ ಸೆಕೆಂಡರಿ ಮೆಮೊರಿ ನೋಡ್ತೀವಿ. ಪ್ರೈಮರಿ ಅಂದ್ರೆ ಇಂಟರ್ನಲ್ ಮೆಮೊರಿ, ಸೆಕೆಂಡರಿ ಅಂದ್ರೆ ಎಕ್ಸ್ಟರ್ನಲ್ ಮೆಮೊರಿ. ಅನದರ್ ನೇಮ್ಸ್ ಆಫ್ ಪ್ರೈಮರಿ ಅಂಡ್ ಸೆಕೆಂಡರಿ ಮೀನ್ಸ್ ಮೇನ್ ಮೆಮೊರಿ ಈಸ್ ಅನದರ್ ನೇಮ್ ಆಫ್ ಪ್ರೈಮರಿ ಮೆಮೊರಿ, ಆಕ್ಸಿಲರಿ ಮೆಮೊರಿ ಈಸ್ ಅನದರ್ ನೇಮ್ ಆಫ್ ಸೆಕೆಂಡರಿ ಮೆಮೊರಿ. ಸೊ ವಿ ಆರ್ ಟಾಕ್ ಅಬೌಟ್ ದ ಪ್ರೈಮರಿ ಮೆಮೊರಿ. ಪ್ರೈಮರಿ ಮೆಮೊರಿ ಈಸ್ ಹ್ಯಾವಿಂಗ್ ಟೂ ಡಿವೈಸಸ್. ವಾಟ್ ಆರ್ ದ ಟೂ ಪ್ರೈಮರಿ ಮೆಮೊರಿ ಡಿವೈಸಸ್? ಫಸ್ಟ್ ಒನ್ ರ್ಯಾಮ್, ಸೆಕೆಂಡ್ ಒನ್ ರೋಮ್. ವಾಟ್ ಟಾಕ್ ಅಬೌಟ್ ದ ಫಸ್ಟ್ ಪ್ರೈಮರಿ ಮೆಮೊರಿ ಡಿವೈಸ್ ಹ್ಯಾಸ್ RAM. What is the abbreviation of RAM? RAM stands for random access memory. RAM stands for random access memory. So this expanding term is very, very important for one mark. In the examination, they ask one mark question, expand RAM. What is the answer? Random access memory. Random access memory is the expansion of RAM. So RAM can stores input data, instructions, and output. ಅಂದ್ರೆ ಈ ರ್ಯಾಮ್ ಅಲ್ಲಿ ನಾವು ಇನ್ಪುಟ್ ಡೇಟಾನ ಸ್ಟೋರ್ ಮಾಡಬಹುದು, ಇನ್ಸ್ಟ್ರಕ್ಷನ್ಸ್ ಅನ್ನ ಸ್ಟೋರ್ ಮಾಡಬಹುದು, ಮತ್ತೆ ಔಟ್ಪುಟ್ ಅನ್ನ ಸ್ಟೋರ್ ಮಾಡಬಹುದು. ಆದ್ರೆ ಇದಿಷ್ಟನ್ನ ನಾವು ಟೆಂಪ್ರವರಿ ಆಗಿ ಮಾತ್ರ ಸ್ಟೋರ್ ಮಾಡೋದಕ್ಕೆ ಆಗುತ್ತೆ.
computer. Understood? Why means because RAM is a temporary storage primary memory device. RAM is a temporary storage primary device and primary memory device. ಯಾಕೆ ಇದನ್ನ ನಾವು ಟೆಂಪರರಿ ಪ್ರೈಮರಿ ಮೆಮೊರಿ ಡಿವೈಸ್ ಅಂತ ಕರಿತೀವಿ ಅಂದ್ರೆ ಸೊ ದ ಡೇಟಾ ಶುಡ್ ಬಿ ಸ್ಟೋರ್ಡ್ ಓನ್ಲಿ ಫಾರ್ ಟೈಮ್ ಬೀಂಗ್ ಮೀನ್ಸ್ ಅಟ್ ದ ಟೈಮ್ ಆಫ್ ಪ್ರೊಸೆಸಿಂಗ್ ಆರ್ ವೆನ್ ಅವರ್ ಕಂಪ್ಯೂಟರ್ ಇಸ್ ವರ್ಕಿಂಗ್ ಅಟ್ ದ ಟೈಮ್ ದ ರ್ಯಾಮ್ ಕ್ಯಾನ್ ಸ್ಟೋರ್ಸ್ ಅವರ್ ಡೇಟಾ ವನ್ಸ್ ದ ಪವರ್ ಇಸ್ ಆಫ್ ಆರ್ ಪವರ್ ಫೇಲ್ಯೂರ್ ಅವರ್ ಕಂಪ್ಯೂಟರ್ ವಿಲ್ ಬಿ ಹಾಫ್ ಅಂಡರ್ಸ್ಟುಡ್ ಆರ್ ಈವನ್ ದ ಯೂಸರ್ ಇಸ್ ಶಟ್ ಡೌನ್ ದ ಕಂಪ್ಯೂಟರ್ Then the RAM is loses its data because the memory is refreshed. ಯಾಕೆ ನಾವು ಪ್ರೈಮರಿ ಮೆಮೊರಿಯನ್ನ ಟೆಂಪರರಿ ಮೆಮೊರಿ ಅಂತ ಕರಿತೀವಿ ಅಂದ್ರೆ ನಾವು ಸಿಸ್ಟಮ್ ಅಲ್ಲಿ ವರ್ಕ್ ಮಾಡುವಾಗ ನಮ್ಮ ಡೇಟಾನ ಅದು ಸ್ಟೋರ್ ಮಾಡ್ಕೊಳ್ಳುತ್ತೆ ಪ್ರೊಸೆಸ್ ಮಾಡುತ್ತೆ ರಿಸಲ್ಟ್ಸ್ ಅನ್ನ ಜನರೇಟ್ ಮಾಡಿ ರಿಸಲ್ಟ್ಸ್ ಅನ್ನ ಸ್ಟೋರ್ ಮಾಡ್ಕೊಳ್ಳುತ್ತೆ ಆದ್ರೆ ನಮಗೆ ಪವರ್ ಫೇಲ್ಯೂರ್ ಆದ್ರೆ ಅಂದ್ರೆ ಸಿಸ್ಟಮ್ ವರ್ಕಿಂಗ್ ಅಲ್ಲಿ ಇದ್ದಾಗ ಪವರ್ ಹೋದ್ರೆ ಸಿಸ್ಟಮ್ ಆಫ್ ಆಗುತ್ತೆ ಅರ್ಥ ಆಯ್ತಲ್ವಾ ಅಥವಾ ಯೂಸರ್ಸ್ ಅವರ ವರ್ಕ್ ಮುಗಿತು ಅಂತ ನಾವು ಸಿಸ್ಟಮ್ ಅನ್ನ ಶಟ್ ಡೌನ್ ಮಾಡಿದ್ರೆ ಸಪೋಸ್ ಯು ನಾಟ್ ಸೇವ್ ಯುವರ್ ಫೈಲ್ ನೀವು ಯಾವ್ದು ಫೈಲ್ ನ ಸೇವ್ ಮಾಡಿಲ್ಲ ಅಂದ್ರೆ ಸೊ ದಟ್ ಫೈಲ್ ವಿಲ್ ಬಿ ಡಿಲೀಟೆಡ್ ವಿ ಕೆನಾಟ್ ಫೈಂಡ್ ಔಟ್ ದಟ್ ಫೈಲ್ ವೆನ್ ವಿ ಆರ್ ಸ್ವಿಚ್ ಆನ್ ದ ಕಂಪ್ಯೂಟರ್ ನಾವು ಮತ್ತೆ ಕಂಪ್ಯೂಟರ್ ನ ಹಾನ್ ಮಾಡಿದಾಗ ಪವರ್ ಬಂದ ಮೇಲೆ ಕಂಪ್ಯೂಟರ್ ನ ಹಾನ್ ಮಾಡಿದಾಗ ನಮ್ಗೆ ರ್ಯಾಮ್ ಅಲ್ಲಿ ಇರುವಂತ ಡೇಟಾ ಯಾವುದು ಕೂಡ ಸಿಗಲ್ಲ ಯಾಕಂದ್ರೆ ಅದು ಅದರ ಮೆಮೊರಿಯನ್ನ ರಿಫ್ರೆಶ್ ಮಾಡಿರುತ್ತೆ ಬಿಕಾಸ್ RAM is loses all its data. The memory is refreshed. This memory is available to process another data when the system is on. Understood? So this RAM is having volatile in nature. Volatile in nature means it will refresh its memory. It will loses its data. The data should be stored temporarily. The data is not stored permanently. That is called as a volatile. So volatile means it will also see its data when the computer is turned off. Understood? So, they are asked 3 more questions. Explain RAM. Means you write these points. They are given 3 marks for these points. RAM stands for random access memory. The RAM device can store data, instructions and output temporarily. The RAM refresh its memory frequently. Means it will take some few minutes to get refreshed its memory. Then it loses data when the computer is off and it has volatile in nature. So this RAM we are discussed with one example. How means? So just assume you are working in a computer and you will use MS Paint. So by using the MS Paint you will draw something. Say you have a picture na yena ond draw maadi. But you will not save your file in a computer. ಅಂದ್ರೆ ನೀವು ಡ್ರಾ ಮಾಡ್ತಿದ್ದೀರಾ ಇನ್ನೂ ನಿಮ್ ಫೈಲ್ ಅನ್ನ ನಿಮ್ ಕಂಪ್ಯೂಟರ್ ಸೇವ್ ಮಾಡಿಲ್ಲ ಇಮಿಡಿಯೇಟ್ಲಿ ದ ಪವರ್ ಇಸ್ ಆಫ್ ದ ಕಂಪ್ಯೂಟರ್ ಇಸ್ ಆಫ್ ಪವರ್ ನಮ್ಗೆ ಆಫ್ ಆಯ್ತು ಪವರ್ ಫೇಲ್ಯೂರ್ ಆಯ್ತು ಪವರ್ ಹೋಯ್ತು ಸೊ ನಮ್ ಕಂಪ್ಯೂಟರ್ ಟರ್ನ್ ಆಫ್ ಆಯ್ತು ಅರ್ಥ ಆಯ್ತಲ್ವಾ ಸೊ ಲೇಟರ್ ವೆನ್ ಯು ರಿಸ್ಟಾರ್ಟ್ ದ ಕಂಪ್ಯೂಟರ್ ಮೀನ್ಸ್ ವೆನ್ ದ ಪವರ್ ಇಸ್ ಆನ್ ಪವರ್ ಕಮ್ಸ್ ಯು ರಿಸ್ಟಾರ್ಟ್ ಯುವರ್ ಕಂಪ್ಯೂಟರ್ ಅಗೇನ್ ಯು ಓಪನ್ ದ ಎಂಎಸ್ ಪೇಂಟ್ ಸೊ ನಿಮ್ ಕರೆಂಟ್ ಬಂದ ಮೇಲೆ ಪವರ್ ಬಂದ ಮೇಲೆ ನೀವು ಕಂಪ್ಯೂಟರ್ ನ ರಿಸ್ಟಾರ್ಟ್ ಮಾಡಿ ಎಂಎಸ್ ಪೇಂಟ್ ನ ಓಪನ್ ಮಾಡಿ ಫೈಂಡ್ ಔಟ್ ಯುವರ್ ಡ್ರಾಯಿಂಗ್ ನಿಮ್ಮ ಡ್ರಾಯಿಂಗ್ ಅನ್ನ ನೋಡಿ ಬಟ್ ಯುವರ್ ಡ್ರಾಯಿಂಗ್ ಈಸ್ ನಾಟ್ ದೇರ್ ಇನ್ ದ ಕಂಪ್ಯೂಟರ್ ಬಿಕಾಸ್ ಯುವರ್ ನಾಟ್ ಸೇವ್ ದ ಡ್ರಾಯಿಂಗ್ ದಟ್ ಡೇಟಾ ಶುಡ್ ಬಿ ಸ್ಟೋರ್ಡ್ ಇನ್ ರ್ಯಾಮ್ ಪರ್ಮನೆಂಟ್ ನಾಟ್ ಪರ್ಮನೆಂಟ್ಲಿ ನಿಮ್ಮ ಒಂದು ಡೇಟಾ ರ್ಯಾಮ್ ಅಲ್ಲಿ ಸ್ಟೋರ್ ಆಗಿತ್ತು ಅದು ಪರ್ಮನೆಂಟ್ ಆಗಿ ಅಲ್ಲ ದ ಡೇಟಾ ವಿಲ್ ಬಿ ಸ್ಟೋರ್ಡ್ ಟೆಂಪರರಿ ವೆನ್ ದ ಪವರ್ ಇಸ್ ಆಫ್ All the drawing, whatever the drawing you are doing, all the drawing will be erased and the memory is refreshed. Understood? So this is about RAM. RAM is a temporary primary memory device. It is having volatile in nature because it will also see its data when the power is off or when the computer is turned off. Understood? Next, we have go for the secondary primary device is ROM. ROM means, ROM stands for read-only memory. ROM stands for read-only memory. Again, it is one more question. Expand ROM. Your answer is read-only memory. So, this ROM is stores data, instructions and programs permanently. ನಾವು ಕೊಡುವಂತ ಡೇಟಾನ ನಾವು ಕೊಡುವಂತ ಇನ್ಸ್ಟ್ರಕ್ಷನ್ಸ್ ನಾವು ಕೊಡುವಂತ ಪ್ರೋಗ್ರಾಮ್ಸ್ ಅನ್ನ ಇದು ಪರ್ಮನೆಂಟ್ ಆಗಿ ಸ್ಟೋರ್ ಮಾಡ್ಕೊಡುತ್ತೆ ROM is having a limited memory space. Understood? So when the computer is manufactured, at that time they are use the ROM device to store some default programs. ಅದೇ ಯಾವಾಗ ನಮಗೆ ಕಂಪ್ಯೂಟರ್ ನ ಮ್ಯಾನುಫ್ಯಾಕ್ಚರ್
ಕೊಡ್ತಾರೆ ಸೊ ಅವಾಗಲೇ ಕೆಲವೊಂದು ಡಿಫಾಲ್ಟ್ ಪ್ರೋಗ್ರಾಮ್ಸ್ ಅನ್ನ ರೋಮ್ ಡಿವೈಸ್ ಅಲ್ಲಿ ಸ್ಟೋರ್ ಮಾಡ್ತಾರೆ ಎಂತ ಪ್ರೋಗ್ರಾಮ್ಸ್ ಅನ್ನ ರೋಮ್ ಡಿವೈಸ್ ಅಲ್ಲಿ ಸ್ಟೋರ್ ಮಾಡ್ತಾರೆ ಅಂದ್ರೆ ಸೊ ದ ಕಂಪ್ಯೂಟರ್ ಪ್ರೋಸೆಸ್ ಇಸ್ ಕಾಮನ್ ವೆನ್ ವಿ ಆರ್ ರಿಸ್ಟಾರ್ಟ್ ಅವರ್ ಕಂಪ್ಯೂಟರ್ ಅಂದ್ರೆ ಕೆಲವೊಂದು ಸಿಸ್ಟಮ್ ಪ್ರೋಗ್ರಾಮ್ಸ್ ಅನ್ನ ಕಾಮನ್ ಆಗಿ ಯೂಸ್ ಮಾಡ್ತೀವಿ ಫಾರ್ ಎಕ್ಸಾಂಪಲ್ How many times we are shut down our computer? We are using same procedure. And when our computers are just sorry shut down, madrukoda same procedure ne use madkon shut down madu. Alva? And when our computer na shut down madukke same procedure ne use madivindre. So that predefined programs, whatever the programs can be implemented to shut down the computer, that predefined programs can be stored in ROM. So each and every time after finishing our task. We must shut down computer. The ROM provides the programs because that programs can be stored permanently in ROM device. Understood? Like that, when we are switch on the computer. But in the example, so what I mean? If our computer is switch on, it will take some time to boot. Boot means it will booting our devices. All the files will be refreshed and all the files will be running smoothly and the system will be on and it will display the. A graphical user interface monitor screen vanagutta adu mele high comes illa kanisutte aa high comes illa kanisudu inde nam computer sulpa boot aagutte adu kelavondu files anna smooth aagi run madutte aa ella files prathiyondu saari nam computer na on madadaglu kuda adu boot aagi nam computer na on madutte aa booting ge bekagiruvanta supporting programs kuda nav yav ond device alli store maadirthivi rom device alli Because once the data should be stored in a ROM device, nobody can delete the files because it is having restriction. So we are not passing any commands to delete the data in a ROM device because those programs can be stored permanently. So until unless our computer will be working, and then our computer iro vargu ee programs na permanent aagi na ROM device alli store madthe. Artha aitala ROM stands for read only memory. It is a temporary storage primary memory device here some predefined programs or predefined instructions can be stored in ROM device so the data once we are stored it cannot be deleted when once ROM is stored madidre aa data na now delete madodike agala because ROM has non volatile in nature non volatile in nature means once the programs will be stored the programs can be read any number of times ನಮಗೆ ಎಷ್ಟು ಸಾರಿ ಬೇಕಾದರೂ ನಾವು ಸಿಸ್ಟಮ್ ಅನ್ನು ಶಟ್ ಡೌನ್ ಮಾಡಬಹುದು ಎಷ್ಟು ಸಾರಿ ಬೇಕಾದರೂ ಸಿಸ್ಟಮ್ ಅನ್ನು ಆನ್ ಮಾಡಬಹುದು ಸೋ ಅದನ್ನ ನಾವು ಎಷ್ಟು ಸಾರಿ ರೀಡ್ ಮಾಡಬಹುದು ಆದ್ರೆ ಅದಕ್ಕೆ ನಾವು ರೈಟ್ ಮಾಡೋದಕ್ಕೆ ಮತ್ತೆ ಮತ್ತೆ ನಮಗೆ ಆಪ್ಷನ್ಸ್ ಇಲ್ಲ ಓನ್ಲಿ ಒನ್ಸ್ ದ ಡೇಟಾ ಶುಡ್ ಬಿ ಸ್ಟೋರ್ಡ್ ಇನ್ ಎ ROM ದಟ್ಸ್ ವೈ ದಿಸ್ ROM ಕ್ಯಾನ್ ಬಿ ಯೂಸ್ಡ್ ವೆನ್ ವಿ ಆರ್ ಇನ್ಸ್ಟಾಲ್ ದ ಓಎಸ್ ಫಾರ್ ದ ನ್ಯೂ ಕಂಪ್ಯೂಟರ್ ಹೊಸ ಕಂಪ್ಯೂಟರ್ ಓಎಸ್ ಅನ್ನು ಇನ್ಸ್ಟಾಲ್ ಮಾಡೋಕೆ ನಾವು ROM ಡಿವೈಸ್ ಅಲ್ಲಿ ಬೇಕಾಗಿರುವಂತ ಸೆಟ್ ಆಫ್ ಪ್ರೋಗ್ರಾಮ್ಸ್ ಅನ್ನು ಸ್ಟೋರ್ ಮಾಡಿದ್ರೆ ಅದು ನಮಗೆ ಯಾವಾಗ ಎಷ್ಟು ಸಾರಿ ಬೇಕಾದರೂ ಯೂಸ್ ಮಾಡ್ಕೊತೀವಿ It will store the data permanently. Understood? So in the exam they have asked to explain ROM device. In that time you write these points. Understood? Or else they are asking 3-mark question. Write the differences between RAM and ROM. The first difference you write the explaining terms. RAM stands for random access memory. ROM stands for read only memory. The second difference you should write is the RAM can be used to store inputs. Instructions and output temporarily. The ROM can be used to store a predefined programs permanently. Understood? The third difference is RAM has volatile in nature. ROM has non-volatile in nature. So these differences carries 3 marks. Understood? Next, secondary memory. Secondary memory we are also called as an auxiliary memory. So here I will take some of the examples of secondary memory devices. Examples are hard disk, CD, DVD, BD, pen drives, SD cards. We are also called as data cards or memory cards. So these are all the examples of secondary memory. We are discussed individually. First one is a hard disk. Students, you know hard disk in short form we are called as HD. Hard disk drive we are called as HDD. Here hard disk we are in short form we are taken as HD. So hard disk is a built-in secondary storage device in a computer system. Now, ಯಾಕೆ ಇದನ್ನ built-in storage device ಅಂತ ಕರೀಬೇಕು ಅಂದ್ರೆ ಯಾವುದೇ ಕಂಪ್ಯೂಟರ್ ಅನ್ನು ನೀವು ಪರ್ಚೇಸ್ ಮಾಡಿದಾಗ ನಿಮಗೆ RAM ಮತ್ತೆ ROM ನಮಗೆ built-in primary memory device ಆಗಿರುತ್ತೆ ಆದ್ರೆ ನೀವು ಕಂಪ್ಯೂಟರ್ ಅನ್ನು ಪರ್ಚೇಸ್ ಮಾಡಿದಾಗ ಇದು ಯಾವುದೇ ಡಿವೈಸ್ ಅನ್ನು ಜೊತೆ ಕೊಡಲ್ಲ ಆದ್ರೆ
ಕಂಪ್ಯೂಟರ್ ಜೊತೆ ಈ ಒಂದು ಡಿವೈಸ್ ಅನ್ನು ಕೊಟ್ಟಿರ್ತಾರೆ ಅಂದ್ರೆ ನಮಗೆ ಡೇಟಾ ಪರ್ಮನೆಂಟ್ ಆಗಿ ಸ್ಟೋರ್ ಮಾಡಬೇಕು ತುಂಬಾ ವರ್ಷಗಳಿಗೆ ಅಂದ್ರೆ ಸೊ ನಮಗೆ ಒಂದು ಹಾರ್ಡ್ ಡಿಸ್ಕ್ ಅನ್ನು ಬಿಲ್ಟ್ ಇನ್ ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಆಗಿ ಕೊಟ್ಟಿರ್ತಾರೆ ಕಂಪ್ಯೂಟರ್ ಅಲ್ಲಿ ಅದು ಡಿಸೈನ್ ಆಗಿರುತ್ತೆ ಸೊ ಇಟ್ ಇಸ್ ಪ್ಲೇಸ್ಡ್ ಅಬೌಟ್ ದ ಪವರ್ ಚೇಂಬರ್ ಇನ್ ಎ ಸಿಪಿಯು ಬಾಕ್ಸ್ ಸಿಪಿಯು ಬಾಕ್ಸ್ ಅಲ್ಲಿ ನಮಗೆ ಪವರ್ ಚೇಂಬರ್ ಇರುತ್ತೆ ಅದನ್ನ ನಾವು ಎಸ್ಎಂಪಿಎಸ್ ಅಂತ ಕರೀತೀವಿ ಸ್ವಿಚ್ ಮೋಡ್ ಪವರ್ ಸಪ್ಲೈ ಅಂತ ಆ ಎಸ್ಎಂಪಿಎಸ್ ಬಾಕ್ಸ್ ಮೇಲೆ ನಮಗೆ ಈ ಒಂದು ಹಾರ್ಡ್ ಡಿಸ್ಕ್ ಡ್ರೈವ್ ಅನ್ನ ಇನ್ಸರ್ಟ್ ಮಾಡಿರ್ತಾರೆ ಆ ಒಂದು ಹಾರ್ಡ್ ಡಿಸ್ಕ್ ಡ್ರೈವ್ ಅಲ್ಲಿ ನಮಗೆ ಹಾರ್ಡ್ ಡಿಸ್ಕ್ ಇರುತ್ತೆ ಸೊ ದಿಸ್ ಹಾರ್ಡ್ ಡಿಸ್ಕ್ ಇಸ್ ಹ್ಯಾವಿಂಗ್ ಎ ಹೈಯೆಸ್ಟ್ ಮೆಮೊರಿ ಸ್ಟೋರೇಜ್ ಕೆಪಾಸಿಟಿ ಇಟ್ ಈಸ್ ಯೂಸ್ ಟು ಸ್ಟೋರ್ ಎ ಲಾರ್ಜ್ ವಾಲ್ಯೂಮ್ ಆಫ್ ಡೇಟಾ ಇನ್ ಎ ಕಂಪ್ಯೂಟರ್ ಅಂದ್ರೆ ನಮ್ಮ ಕಂಪ್ಯೂಟರ್ ಅಲ್ಲಿ ನಾವು ಜಿಬಿಯಷ್ಟು ಡೇಟಾನ ಸ್ಟೋರ್ ಮಾಡಬಹುದು ಹಾಗೆ ಟಿಬಿಯಷ್ಟು ಡೇಟಾನ ಕೂಡ ಸ್ಟೋರ್ ಮಾಡಬಹುದು ಅಂದ್ರೆ ನಮಗೆ ಈಗ ಸ್ಟೂಡೆಂಟ್ ಇನ್ಫಾರ್ಮೇಶನ್ ಸ್ಟೋರ್ ಮಾಡಬೇಕು ಸ್ಟೂಡೆಂಟ್ ಇನ್ಫಾರ್ಮೇಶನ್ ಅಂದ್ರೆ ಬರೀ ಈ ಒಂದು ವರ್ಷದ ಸ್ಟೂಡೆಂಟ್ಸ್ ಡೇಟಾನ ಸ್ಟೋರ್ ಮಾಡುವಂತದ್ದಲ್ಲ ಯಾವಾಗ ಕಾಲೇಜ್ ಸ್ಟಾರ್ಟ್ ಆಗಿರುತ್ತೋ ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಬ್ಯಾಚಸ್ ಔಟ್ ಗೋಯಿಂಗ್ ಆಗಿರುತ್ತೋ ಅದಷ್ಟು ಸ್ಟೂಡೆಂಟ್ ಡೀಟೇಲ್ಸ್ ಅನ್ನ ಸ್ಟೋರ್ ಮಾಡಬೇಕು ಅಂದ್ರೆ ನಮಗೆ ಕಡಿಮೆ ಮೆಮೊರಿ ಸ್ಪೇಸ್ ಆಗ್ತದಲ್ಲ ಜಾಸ್ತಿ ಮೆಮೊರಿ ಸ್ಪೇಸ್ ಬೇಕಾಗುತ್ತೆ ಅಂಡರ್ಸ್ಟ್ಯಾಂಡ್ ದ ಹಾರ್ಡ್ ಡಿಸ್ಕ್ ಇಸ್ ಎ ಬಿಲ್ಟ್ ಇನ್ ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಇನ್ ಎ ಕಂಪ್ಯೂಟರ್ ಸಿಸ್ಟಮ್ ಸೊ ದಿಸ್ ಹಾರ್ಡ್ ಡಿಸ್ಕ್ ಇಸ್ ಹ್ಯಾವಿಂಗ್ ಎ ಲಾರ್ಜೆಸ್ಟ್ ಮೆಮೊರಿ ಸ್ಪೇಸ್ ಸೊ ದಿಸ್ ಹಾರ್ಡ್ ಡಿಸ್ಕ್ ಕ್ಯಾನ್ ಸ್ಟೋರ್ಸ್ ದ ಡೇಟಾ ಪರ್ಮನೆಂಟ್ಲಿ ಈ ಒಂದು ಹಾರ್ಡ್ ಡಿಸ್ಕ್ ನಾವು ಕೊಡುವಂತ ಡೇಟಾನ ಪರ್ಮನೆಂಟ್ ಆಗಿ ಸ್ಟೋರ್ ಮಾಡ್ಕೊಡುತ್ತೆ ಅಂಟಿಲ್ ಅನ್ಲೆಸ್ ದ ಯೂಸರ್ ಪಾಸ್ ದ ಕಮಾಂಡ್ ಟು ಡಿಲೀಟ್ ದ ಡೇಟಾ ಎಲ್ಲಿವರೆಗೂ ಇದು ಡೇಟಾನ ಸ್ಟೋರ್ ಮಾಡ್ಕೊಂಡಿರುತ್ತೆ ಅಂದ್ರೆ ನಾವಾಗಿ ನಾವು ನಮ್ಮ ಡೇಟಾನ ಡಿಲೀಟ್ ಮಾಡೋವರೆಗೂ ಯಾವುದೋ ಒಂದು ಕಮಾಂಡ್ ಅನ್ನ ಕೊಟ್ಟು ಡೇಟಾನ ಡಿಲೀಟ್ ಮಾಡೋವರೆಗೂ ಇದು ಡೇಟಾನ ಪರ್ಮನೆಂಟ್ ಆಗಿ ಸಿಸ್ಟಮ್ ಅಲ್ಲಿ ಸ್ಟೋರ್ ಮಾಡಿರುತ್ತೆ ಅಂಡರ್ಸ್ಟ್ಯಾಂಡ್ ಸೊ ಹಾರ್ಡ್ ಡಿಸ್ಕ್ ಇಸ್ ಎ ಪರ್ಮನೆಂಟ್ ಸ್ಟೋರೇಜ್ ಏರಿಯಾ ಇಟ್ ಕ್ಯಾನ್ ಬಿ ಸ್ಟೋರ್ಡ್ ಎ ಲಾರ್ಜ್ ವಾಲ್ಯೂಮ್ ಆಫ್ ಡೇಟಾ ಸೊ ವಿ ಕ್ಯಾನ್ ಸ್ಟೋರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಡೇಟಾ ಐದರ್ ವಿ ಕ್ಯಾನ್ ಸ್ಟೋರ್ ದ ಇಮೇಜ್ ಡೇಟಾ ವಿ ಕ್ಯಾನ್ ಸ್ಟೋರ್ ದ ವಿಡಿಯೋ ಡೇಟಾ ವಿ ಕ್ಯಾನ್ ಸ್ಟೋರ್ ದ ಆಡಿಯೋ ಡೇಟಾ ವಿ ಕ್ಯಾನ್ ಸ್ಟೋರ್ ದ ನ್ಯೂಮರಿಕಲ್ ಡೇಟಾ ಕ್ಯಾರೆಕ್ಟರ್ ಡೇಟಾ ವಾಟ್ ಎವರ್ ದ ಡೇಟಾ ಅಂದ್ರೆ ನಾವು ಯಾವುದೇ ಒಂದು ಟೈಪ್ ಆಫ್ ಡೇಟಾನ ಆಗಿರ್ಬೋದು ನೀವು ಮೂವೀಸ್ ಅನ್ನ ಸ್ಟೋರ್ ಮಾಡಬಹುದು ಮೂವಿ ಅನ್ನೋದು ನಮ್ಗೆ ಎಂಬಿಸ್ ಅಲ್ಲಿ ಇರಲ್ಲ ಜಿಬಿಸ್ ಅಲ್ಲಿ ಇರುತ್ತೆ ಮೂವೀಸ್ ಅನ್ನ ಸ್ಟೋರ್ ಮಾಡಬಹುದು ಹಾಗೆ ನಿಮ್ಗೆ ಯಾವ್ದೇ ಒಂದು ಸಾಂಗ್ಸ್ ಇದ್ರೆ ಆ ಸಾಂಗ್ಸ್ ಅನ್ನ ಎಂಪಿ ತ್ರೀ ಪ್ಲೇಯರ್ಸ್ ಅಲ್ಲಿ ನೀವು ಥೌಸಂಡ್ಸ್ ಟುಗೆದರ್ ಸಾಂಗ್ಸ್ ಅನ್ನ ಸ್ಟೋರ್ ಮಾಡಬಹುದು ಅಂಡರ್ಸ್ಟ್ಯಾಂಡ್ ಸೊ ಅಂದ್ರೆ ಲಾರ್ಜ್ ವಾಲ್ಯೂಮ್ ಆಫ್ ಡೇಟಾನ ನಾವು ಹಾರ್ಡ್ ಡಿಸ್ಕ್ ಅಲ್ಲಿ ಸ್ಟೋರ್ ಮಾಡಬಹುದು ಸೊ ಹಾರ್ಡ್ ಡಿಸ್ಕ್ ಕ್ಯಾನ್ ಬಿ ಅವೈಲಬಲ್ ಫ್ರಮ್ 500 GB ಟು 1 TB ಇವತ್ತು ನಾವು ಕಂಪ್ಯೂಟರ್ ಅಲ್ಲೇ ಇರುವಂತ ಹಾರ್ಡ್ ಡಿಸ್ಕ್ ಅನ್ನ ತಗೋತಾ ಇದೀವಿ ಅಂದ್ರೆ ಆ ಹಾರ್ಡ್ ಡಿಸ್ಕ್ ಎಷ್ಟು ಮೆಮೊರಿ ಸ್ಪೇಸ್ ಇರುತ್ತೆ ಡಿಫಾಲ್ಟ್ ಆಗಿ ಎಷ್ಟು ಮೆಮೊರಿ ಸ್ಪೇಸ್ ಇರುತ್ತೆ ಅಂದ್ರೆ ಮಿನಿಮಮ್ 500 GB ಹಾರ್ಡ್ ಡಿಸ್ಕ್ ನಮ್ಗೆ ಸಿಗುತ್ತೆ ನಾವು ನಮ್ಮ ಕಂಪ್ಯೂಟರ್ ಅನ್ನ ಒಂದು ಲಾರ್ಜ್ ಡೇಟಾ ಸ್ಟೋರ್ ಮಾಡೋದಕ್ಕೆ ತುಂಬಾ ಲಾರ್ಜ್ ಡೇಟಾ ಸ್ಟೋರ್ ಮಾಡೋ ಪರ್ಪಸ್ ಗೆ ಪರ್ಚೇಸ್ ಮಾಡ್ತಿದೀವಿ ಅಂದ್ರೆ ಸೊ ವಿ ಕ್ಯಾನ್ ಬೈ ಎ ಕಂಪ್ಯೂಟರ್ ವಿತ್ 1 TB ಆಫ್ ಹಾರ್ಡ್ ಡಿಸ್ಕ್ ಕೆಪಾಸಿಟಿ 1 TB ಅಷ್ಟು ಹಾರ್ಡ್ ಡಿಸ್ಕ್ ಕೆಪಾಸಿಟಿ ಇರುವಂತ ಕಂಪ್ಯೂಟರ್ಸ್ ಅನ್ನ ಕೂಡ ನಾವು ಪರ್ಚೇಸ್ ಮಾಡಬಹುದು ಅಂಡರ್ಸ್ಟ್ಯಾಂಡ್ ಸೊ ಹಾರ್ಡ್ ಡಿಸ್ಕ್ ಈಸ್ ಹ್ಯಾವಿಂಗ್ ದ ಮಿನಿಮಮ್ 500 GB ಅಂಡ್ ಇಟ್ ವಿಲ್ ಅವೈಲಬಲ್ ಅಪ್ ಟು 1 TB ಆಫ್ ಹಾರ್ಡ್ ಡಿಸ್ಕ್ ಸೊ ನೆಕ್ಸ್ಟ್ ವಿ ಆರ್ ಗೋ ಫಾರ್ ಸೆಕೆಂಡ್ ಹಾರ್ಡ್ ಡಿಸ್ಕ್ ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಈಸ್ ಸಿಡಿ ಸಿಡಿ ಸ್ಟ್ಯಾಂಡ್ಸ್ ಫಾರ್ ಕಾಂಪ್ಯಾಕ್ಟ್ ಡಿಸ್ಕ್ ಸಿಡಿ ಸ್ಟ್ಯಾಂಡ್ಸ್ ಫಾರ್ ಕಾಂಪ್ಯಾಕ್ಟ್ ಡಿಸ್ಕ್ ಸೊ ದಿಸ್ ಕಾಂಪ್ಯಾಕ್ಟ್ ಡಿಸ್ಕ್ ಕ್ಯಾನ್ ಬಿ ಯೂಸ್ ಟು ಸ್ಟೋರ್ ಎ ಡೇಟಾ ಪರ್ಮನೆಂಟ್ಲಿ ಅಂದ್ರೆ ಕೆಲವೊಂದು ಸರಿ ಕಂಪ್ಯೂಟರ್ ಅಲ್ಲಿ ಸ್ಟೋರ್ ಮಾಡುವಂತ ಡೇಟಾ ಸೆಕ್ಯೂರಿಟಿ ಇಲ್ಲ ಅಂದ್ರೆ ಯಾರು ಬೇಕಾದ್ರೂ ಕಂಪ್ಯೂಟರ್ ಅಲ್ಲಿರೋ ಡೇಟಾನ ತಗೋಬಹುದು ಅಂದ್ರೆ ನಮಗೆ ಇಂಪಾರ್ಟೆಂಟ್ ಆಗಿರೋ ಡಾಕ್ಯುಮೆಂಟ್ಸ್ ಅನ್ನ ಕಂಪ್ಯೂಟರ್ ಅಲ್ಲಿ ಸ್ಟೋರ್ ಮಾಡೋದಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ಅಂತ ಒಂದು ಡಾಕ್ಯುಮೆಂಟ್ಸ್ ಅನ್ನ ಸಿಡಿಗಳಲ್ಲಿ ಸ್ಟೋರ್ ಮಾಡಬಹುದು ಸಿಡಿ ಇಸ್ ಎ ಕಾಂಪ್ಯಾಕ್ಟ್ ಡಿಸ್ಕ್ ಆಲ್ಮೋಸ್ಟ್ ಸಿಡಿಸ್ ಅನ್ನ ನೋಡಿದ್ರೆ ಇಟ್ ಇಸ್ ಲುಕ್ಸ್ ಲೈಕ್ ಎ ಡಿವಿಡಿ ಬಟ್ ಇಟ್ ಇಸ್ ಹ್ಯಾವಿಂಗ್ ಎ ಲೆಸ್ ಮೆಮೊರಿ ಸ್ಪೇಸ್ ಸೊ ಅಂತ ಒಂದು ಡೇಟಾನ ನಾವು ಕಾಂಪ್ಯಾಕ್ಟ್ ಡಿಸ್ಕ್ ಅಲ್ಲಿ ಸ್ಟೋರ್ ಮಾಡ್ತೀವಿ ಕಾಂಪ್ಯಾಕ್ಟ್ ಡಿಸ್ಕ್ ಶಾರ್ಟ್ ಫಾರ್ ಸಿಡಿ ಸೊ ದಿಸ್ ಸಿಡಿ ಈಸ್ ಅವೈಲಬಲ್ 700 MB ಆಫ್ ಸ್ಟೋರೇಜ್ ಕೆಪಾಸಿಟಿ ಇವಾಗ ಸಿಡಿಗೆ ಎಷ್ಟು ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ ಅಂದ್ರೆ 700 MB ಅಷ್ಟು ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ ಸೊ ಫಸ್ಟ್ ಡೇಟಾನ ನಾವು ಸಿಡಿಯಲ್ಲಿ ಸ್ಟೋರ್ ಮಾಡಬಹುದು ಅರ್ಥ ಆಯ್ತಲ್ವಾ ಸೊ ನೆಕ್ಸ್ಟ್ ವಿ ಗೋ ಫಾರ್ ಡಿವಿಡಿ ಸೊ ಡಿವಿಡಿ ಸ್ಟ್ಯಾಂಡ್ಸ್ ಫಾರ್ ಡಿಜಿಟಲ್ ವರ್ಸಟೈಲ್ ಡಿಸ್ಕ್ ಡಿಜಿಟಲ್ ವರ್ಸಟೈಲ್ ಡಿಸ್ಕ್ ಸೊ ದಿಸ್ ಡಿವಿಡಿ ಕ್ಯಾನ್ ಬಿ ಯೂಸ್ ಟು ಸ್ಟೋರ್ ಡೇಟಾ ಪರ್ಮನೆಂಟ್ಲಿ ದಿಸ್ ಡಿವಿಡಿ ಈಸ್ ಹ್ಯಾವಿಂಗ್ 4.7 GB ಆಫ್ ಮೆಮೊರಿ ಸ್ಪೇಸ್ ನೀವು ಡಿವಿಡಿನ ತಗೊಂಡ್ ನೋಡಿ ಅದ್ರ ಮೇಲೆ 4.GB ಇರ್ತಾ ಇರುತ್ತೆ ಸಿಡಿನ ತಗೊಂಡ್ ನೋಡಿ ಅದ್ರ ಮೇಲೆ ನಿಮ್ಗೆ ಮೆಮೊರಿ ಸ್ಪೇಸ್ ಹಾಕಿರ್ತಾರೆ 700 MB ಅಂತ ಅಂಡರ್ಸ್ಟ್ಯಾಂಡ್ ಸೊ ಡಿವಿಡಿ ಈಸ್ ಹ್ಯಾವಿಂಗ್
4.5 GB of memory space can be stored the data. So this DVD is having rewritable. CD is readable. Once the data should be write. So andre once sari na CD ge data na store madidivi andre aa data na delete madodakagalla, but aa data na computer ga ki read madabodu, access madabodu aste, but adralla matte overwrite madakagalla. But DVD ge hagalla. So once na data na write madidre aa data namage beda, whole data hagibidide andre aa data na delete madi hossa data na hagibodu. For example, you have stored 3 movies in a DVD. ಒಂದು 3 ಮೂವೀಸ್ ನಿಮಗೆ ಬೇಕಾಗಿರೋ ಮೂವೀಸ್ ಅನ್ನು ಡಿವಿಡಿ ಅಲ್ಲಿ ನೀವು ಸ್ಟೋರ್ ಮಾಡಿದಿರಾ ಅಂತ ಇಟ್ಕೊಳ್ಳಿ. ಆ ಮೂವೀಸ್ ಅನ್ನು ನೀವು 1 ಆರ್ 2 ಟೈಮ್ಸ್ ನೋಡಿಬಿಟ್ರೆ ನಿಮಗೆ ಬೇಜಾರಾಗುತ್ತೆ. ಸೋ ಅವಾಗ ಏನು ಮಾಡ್ತೀರಾ, ಹೊಸ ಮೂವೀಸ್ ಬರುತ್ತೆ, ಹೊಸ ಮೂವೀಸ್ ಅನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ನಿಮ್ಮತ್ರ ಇನ್ನೊಂದು ಡಿವಿಡಿ ಇಲ್ಲ ಅಂತ ಏನು ಮಾಡ್ತೀರಾ, ಇದರಲ್ಲಿ ಇರುವಂತ ಡೇಟಾನ ಡಿಲೀಟ್ ಮಾಡ್ಬಿಡ್ತೀರಾ. ನೀವು ನೋಡಿದಂತ ಮೂವೀಸ್ ಅನ್ನು ಡಿಲೀಟ್ ಮಾಡ್ತೀರಾ, ಅದೇ ಮೆಮೊರಿ ಸ್ಪೇಸ್ ಗೆ ನೀವು ನೋಡಬೇಕಾಗಿರೋ ಹೊಸ ಮೂವಿಯನ್ನು ಸ್ಟೋರ್ ಮಾಡ್ತೀರಾ. ಇಟ್ ಇಸ್ ರೀರೈಟಬಲ್. ಅಂಡರ್ಸ್ಟ್ಯಾಂಡ್? ಸೋ ರೀರೈಟಬಲ್ ಮೀನ್ಸ್ ಇಟ್ ಕ್ಯಾನ್ ಬಿ ರೀಡ್ ಇಟ್ ಅಂಡ್ ರೈಟ್ ಇಟ್. ಅಂದ್ರೆ ನಾವು ಅದರಲ್ಲಿ ಇರೋದನ್ನ ರೀಡ್ ಮಾಡ್ಕೊತೀವಿ, ಅದು ಬೇಡ ಅಂದ್ರೆ ಡಿಲೀಟ್ ಮಾಡಿ ಬೇರೆ ಡೇಟಾನ ಕೂಡ ರೈಟ್ ಮಾಡ್ತೀವಿ. ಅಂಡರ್ಸ್ಟ್ಯಾಂಡ್? ಸೋ ಇಟ್ ಈಸ್ ಹ್ಯಾವಿಂಗ್ ದ ಸ್ಟೋರೇಜ್ ಕೆಪಾಸಿಟಿ 4.7 GB. GB stands for gigabytes. So next secondary storage device is BD. BD stands for Blu-ray disc. BD stands for Blu-ray disc. Nowadays this Blu-ray disc can be available in two methods in the CS market. ಅದೇ ನಮಗೆ ಫಸ್ಟ್ ಒಂದೇ ಬ್ಲೂರೇ ಡಿಸ್ಕ್ ಸಿಕ್ತಿತ್ತು ಓಲ್ಡನ್ ಡೇಸ್ ಅಲ್ಲಿ. ಆದ್ರೆ ಈಗ ಪ್ರೆಸೆಂಟ್ ಡೇಸ್ ಅಲ್ಲಿ ನಮಗೆ ಟೂ ವೆರೈಟೀಸ್ ಆಫ್ ಬ್ಲೂರೇ ಡಿಸ್ಕ್ ಅವೈಲಬಿಲಿಟಿ ಇದೆ. ಆ ಟೂ ವೆರೈಟೀಸ್ ಅನ್ನು ನಾವು ಹೇಗೆ ಕನ್ಸಿಡರ್ ಮಾಡ್ತೀವಿ ಅಂದ್ರೆ, ಸಿಂಗಲ್ ಸೈಡ್ ಬ್ಲೂರೇ ಡಿಸ್ಕ್ ಅಂಡ್ ಡಬಲ್ ಸೈಡೆಡ್ ಬ್ಲೂರೇ ಡಿಸ್ಕ್. ವಾಟ್ ಆರ್ ದ ಟೂ ವೆರೈಟೀಸ್ ಆಫ್ ಬ್ಲೂರೇ ಡಿಸ್ಕ್ ಅವೈಲಬಲ್ ಇನ್ ಸಿಎಸ್ ಮಾರ್ಕೆಟ್? ದ ಫಸ್ಟ್ ಒನ್ ಇಸ್ ಸೈಡೆಡ್ ಬ್ಲೂರೇ ಡಿಸ್ಕ್ ಅಂಡ್ ಸೆಕೆಂಡ್ ಒನ್ ಇಸ್ ಡಬಲ್ ಸೈಡೆಡ್ ಬ್ಲೂರೇ ಡಿಸ್ಕ್. ಸೋ ಇನ್ ಎ ಸಿಂಗಲ್ ಸೈಡೆಡ್ ಬ್ಲೂರೇ ಡಿಸ್ಕ್ ಓನ್ಲಿ ಒನ್ ಲೇಯರ್ ಕ್ಯಾನ್ ಬಿ ಯೂಸ್ ಟು ಸ್ಟೋರ್ ದ ಡೇಟಾ. ಸೊ ಇನ್ ದ ಫ್ರಂಟ್ ಎಂಡ್ ಬ್ಯಾಕ್ ಎಂಡ್ ವಿ ಕೆನ್ ನಾಟ್ ಸ್ಟೋರ್ ದ ಡೇಟಾ. ಇಟ್ ಲುಕ್ಸ್ ಲೈಕ್ ಎ ಸಿಡಿ. ಸಿಡಿಯಲ್ಲಿ ಒಂದು ಸೈಡ್ ಮಾತ್ರ ನಮಗೆ ಡೇಟಾ ಸ್ಟೋರ್ ಮಾಡೋಕ್ಕಿರುತ್ತೆ, ಇನ್ನೊಂದು ಲೇಯರ್ ಡೇಟಾ ಸ್ಟೋರ್ ಮಾಡೋಕ್ಕಾಗಲ್ಲ. ಸೊ ಹಾಗೇನೆ ನಮಗೆ ಒಂದು ಲೇಯರ್ ಒಂದೇ ಸೈಡಲ್ಲಿ ಡೇಟಾನ ಸ್ಟೋರ್ ಮಾಡಬಹುದು ಅಂತ ಇರುವಂತಹ ಬ್ಲೂರೇ ಡಿಸ್ಕ್ ಅನ್ನು ನಾವು ಸಿಂಗಲ್ ಹ್ಯಾಂಡೆಡ್ ಆ ಸಿಂಗಲ್ ಸೈಡೆಡ್ ಬ್ಲೂರೇ ಡಿಸ್ಕ್ ಅಂತ ಕರಿತೇವೆ. ಸೊ ದಿಸ್ ಸಿಂಗಲ್ ಸೈಡೆಡ್ ಬ್ಲೂರೇ ಡಿಸ್ಕ್ ಇಸ್ ಹ್ಯಾವಿಂಗ್ 25 GB ಆಫ್ ಸ್ಟೋರೇಜ್ ಕೆಪಾಸಿಟಿ. ಇಟ್ ಇಸ್ ಹೈ ಸ್ಟೋರೇಜ್ ಕೆಪಾಸಿಟಿ ಕಂಪೇರ್ ಟು ಡಿವಿಡಿ. ನಮಗೆ ಡಿವಿಡಿಗಿಂತ ಜಾಸ್ತಿ ಕೆಪಾಸಿಟಿ ಇದೆ ಯಾವ್ದ್ರಲ್ಲಿ, ಸಿಂಗಲ್ ಸೈಡೆಡ್ ಬ್ಲೂರೇ ಡಿಸ್ಕ್ ಅಲ್ಲಿ. ಸೊ ಸಿಂಗಲ್ ಸೈಡೆಡ್ ಬ್ಲೂರೇ ಡಿಸ್ಕ್ ಇಟ್ ಇಸ್ ಹ್ಯಾವಿಂಗ್ 25 GB ಆಫ್ ಸ್ಟೋರೇಜ್ ಕೆಪಾಸಿಟಿ ಟು ಸ್ಟೋರ್ ದ ಡೇಟಾ ಇನ್ ಎ ಒನ್ ಸೈಡ್. ಸೊ ದ ಬ್ಲೂರೇ ಡಿಸ್ಕ್ ಕ್ಯಾನ್ ಬಿ ಅವೈಲಬಲ್ ಇನ್ ಅನದರ್ ವೆರೈಟಿ, ದಟ್ ಈಸ್ ಡಬಲ್ ಸೈಡೆಡ್ ಬ್ಲೂರೇ ಡಿಸ್ಕ್. ಮೀನ್ಸ್ ಯು ಕ್ಯಾನ್ ಸ್ಟೋರ್ ದ ಡೇಟಾ ಇನ್ ಟೂ ಸೈಡ್ಸ್. ಈ ಟೂ ಸೈಡ್ ಬ್ಲೂರೇ ಡಿಸ್ಕ್ ಗೆ ನಾನು ಎಕ್ಸಾಂಪಲ್ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಏನಾದ್ರು ಟೇಪ್ ರೆಕಾರ್ಡರ್ ಇದ್ರೆ ಅದಕ್ಕೆ ಕ್ಯಾಸೆಟ್ ಹಾಕ್ತಿದ್ರು ಮುಂಚೆ, ಈಗಿಲ್ಲ ಬಿಡಿ. ಅಪ್ಪ ಮುಂಚೆ ಅದಕ್ಕೆ ಕ್ಯಾಸೆಟ್ ಹಾಕ್ತಿದ್ರು. ಕ್ಯಾಸೆಟ್ ಅನ್ನ ನಾವು ಎರಡೂ ಸೈಡ್ ಅಲ್ಲೂ ಪ್ಲೇ ಮಾಡಬಹುದಾಗಿತ್ತು, ಒಂದು ಫಾರ್ವರ್ಡಿಂಗ್ ಅಲ್ಲಿ ಪ್ಲೇ ಮಾಡಬಹುದಾಗಿತ್ತು, ಇನ್ನೊಂದು ಆ ಕ್ಯಾಸೆಟ್ ಅನ್ನ ತೆಗೆದು ನಾವು ರಿವರ್ಸ್ ಹಾಕಿದ್ರೆ ಅದು ಬ್ಯಾಕ್ವರ್ಡ್ ಅಲ್ಲೂ ಕೂಡ ನಾವು ಪ್ಲೇ ಮಾಡಬಹುದಾಗಿತ್ತು. ಅಂದ್ರೆ ಆ ಟೇಪ್ ಎರಡೂ ಸೈಡ್ ಅಲ್ಲೂ ಡೇಟಾ ಸ್ಟೋರ್ ಆಗ್ತಿತ್ತು. ಆ ತರನೇ ಬ್ಲೂರೇ ಡಿಸ್ಕ್ ಅಲ್ಲೂ ಕೂಡ ನಾವು ಎರಡೂ ಸೈಡ್ ಅಲ್ಲೂ ಡೇಟಾನ ಸ್ಟೋರ್ ಮಾಡಬಹುದು. ಸೊ ನಮಗೆ ಒಂದು ಸೈಡ್ ಎಷ್ಟು ಕೆಪಾಸಿಟಿ ಇದೆ, 25 GB ಕೆಪಾಸಿಟಿ ಇದೆ. ಇನ್ನ ಟೂ ಸೈಡ್ಸ್ ಅಲ್ಲೂ ನಾವು ಡೇಟಾನ ಸ್ಟೋರ್ ಮಾಡಬಹುದು ಅಂದ್ರೆ ಇದಕ್ಕೆ ಎಷ್ಟು ಮೆಮೊರಿ ಕೆಪಾಸಿಟಿ ಇರುತ್ತೆ ಅಸ್ಯೂಮ್ ಮಾಡ್ಕೊಳ್ಳಿ. ಇಟ್ ಇಸ್ ಡಬಲ್ ದನ್ ಸಿಂಗಲ್ ಸಿಂಗಲ್ ಸೈಡ್. ಎಕ್ಸಾಕ್ಟ್ಲಿ ಇಟ್ ಇಸ್ ಹ್ಯಾವಿಂಗ್ 50 GB ಆಫ್ ಸ್ಟೋರೇಜ್ ಸ್ಪೇಸ್. ಡಬಲ್ ಸೈಡೆಡ್ ಬ್ಲೂರೇ ಡಿಸ್ಕ್ ಇಟ್ ಇಸ್ ಹ್ಯಾವಿಂಗ್ 50 GB ಆಫ್ ಸ್ಟೋರೇಜ್ ಸ್ಪೇಸ್ ಟು ಸ್ಟೋರ್ ದ ಡೇಟಾ ಇನ್ ಬೋತ್ ಎಂಡ್ಸ್. ಅಂಡರ್ಸ್ಟ್ಯಾಂಡ್? ನೌ ವಿ ಗೋ ಫಾರ್ ಅದರ್ ಸೆಕೆಂಡ್ ಮೆಮೊರಿ ಡಿವೈಸಸ್ ಆರ್ ಫೈಂಡರ್. ಸೊ ಆಲ್ ದೀಸ್ ಡಿವೈಸಸ್ ಎಕ್ಸೆಪ್ಟ್ ದ ಹಾರ್ಡ್ ಡಿಸ್ಕ್ ಅದರ್ ಪೋರ್ಟಬಲ್ ಡಿವೈಸಸ್. ಪೋರ್ಟಬಲ್ ಮೀನ್ಸ್ ವಿ ಕ್ಯಾನ್ ಈಸಿಲಿ ಕ್ಯಾರಿ. ಅದನ್ನ ನಾವು ಪಾಕೆಟ್ ಅಲ್ಲಿ ಹಾಕೊಂಡು ಕ್ಯಾರಿ ಮಾಡಬಹುದು. ಒಂದು ಸಿಡಿ ನ ಪೌಚ್ ಹಾಕೊಂಡ್ರೆ ಅದನ್ನ ನಾವು ಬ್ಯಾಗ್ ಕ್ಯಾರಿ ಮಾಡಬಹುದು. ಸೊ ಡೇಟಾನ ಒಂದು ಸಿಸ್ಟಮ್ ಇಂದ ಇನ್ನೊಂದು ಸಿಸ್ಟಮ್ ಗೆ ಟ್ರಾನ್ಸ್ಫರ್ ಕೂಡ ಮಾಡಬಹುದು ಅಲ್ವಾ. ಸಿಡಿ ಹಾಕಿ ಡೇಟಾನ ಕಾಪಿ ಮಾಡ್ಕೋಬಹುದು. ಸೊ ಇನ್ನೊಂದು ಸಿಡಿ ಕಂಪ್ಯೂಟರ್ ಸಿಡಿನ ಹಾಕಿ ಅಲ್ಲಿ ಡೇಟಾನ ಆಕ್ಸೆಸ್ ಮಾಡಬಹುದು. ಸೊ ದೀಸ್ ಡಿವೈಸಸ್ ಆರ್ ಪೋರ್ಟಬಲ್ ಡಿವೈಸಸ್. ಈಸಿಲಿ ದ ಯೂಸರ್ ಕ್ಯಾನ್ ಕ್ಯಾರಿ ದ ಡಿವೈಸಸ್. ಪೆನ್ ಡ್ರೈವ್ ಆಲ್ರೆಡಿ ನೋ ದ ಪೆನ್ ಡ್ರೈವ್ ಈಸ್ ಅವೈಲಬಲ್ ಇನ್ USB ಕೇಬಲ್ ಪೋರ್ಟ್ ಆರ್ USB ಪೋರ್ಟ್. USB ಪೋರ್ಟ್ ಮೀನ್ಸ್ ಇವತ್ತಿನ ದಿನ USB ಪೋರ್ಟ್ ಅನ್ನು ಎಲ್ಲರೂ ನೋಡಿರ್ತೀರಾ. ನಮ್ಮ ಫೋನ್ ಚಾರ್ಜರ್ ಇದೆಯಲ್ಲ, ಫಾರ್ ಎಕ್ಸಾಂಪಲ್ ಹೈ ಡಿಸ್ಪ್ಲೇ.
this is a USB port. So it is look like this symbol. ನಿಮಗೆ ಒಂದು ಸಿಂಬಲ್ ಕಾಣುತ್ತೆ ಇದೆ ಈ ಸಿಂಬಲ್ ಅನ್ನು ನಾವು USB ಪೋರ್ಟ್ ಸಿಂಬಲ್ ಅಂತ ಕರೀತೀವಿ ಆಲ್ಮೋಸ್ಟ್ ಆಲ್ ಪೆನ್ ಡ್ರೈವ್ಸ್ ಕ್ಯಾನ್ ಬಿ ಅವೈಲಬಲ್ ಇನ್ USB ಪೋರ್ಟ್ಸ್ ಸೊ ಬೈ ಯೂಸಿಂಗ್ USB ಪೋರ್ಟ್ಸ್ ವಿ ಕ್ಯಾನ್ ಸ್ಟೋರ್ ದ ಡೇಟಾ ಈ ಒಂದು USB ಪೋರ್ಟ್ಸ್ ನ ಯೂಸ್ ಮಾಡಿ ಪೆನ್ ಡ್ರೈವ್ ಈಸಿಯಾಗಿ ನಾವು ಕನೆಕ್ಟ್ ಮಾಡಬಹುದು ಸಿಸ್ಟಮ್ ಗೆ ಅಟ್ಯಾಚ್ ಮಾಡಬಹುದು ಸೊ ದ ಪೆನ್ ಡ್ರೈವ್ಸ್ ಇಸ್ ಅವೈಲಬಲ್ ಮಿನಿಮಮ್ ಆಫ್ 1 GB ಕೆಪಾಸಿಟಿ ಟು ಮ್ಯಾಕ್ಸಿಮಮ್ 1 TB ಕೆಪಾಸಿಟಿ ಇವತ್ತು 1 GB ಪೆನ್ ಡ್ರೈವ್ ಅನ್ನು ಪರ್ಚೇಸ್ ಮಾಡಬಹುದು 2 GB ಪೆನ್ ಡ್ರೈವ್ ಪರ್ಚೇಸ್ ಮಾಡಬಹುದು 2x2 4 GB 2x3 8 GB 2x4 16 GB ನೆಕ್ಸ್ಟ್ 32 GB 128 GB ನೆಕ್ಸ್ಟ್ 256 GB ನೆಕ್ಸ್ಟ್ 512 GB ನೆಕ್ಸ್ಟ್ 1024 GB ಅಂಡರ್ಸ್ಟ್ ಆಲ್ವೇಸ್ ಇಟ್ ಇಸ್ 2 ಟು ದಿ ಪವರ್ ಆಫ್ ವ್ಯಾಲ್ಯೂಸ್ ಸೋ 1024 GB ಇಸ್ ಈಕ್ವಲ್ ಟು 1 TB ಅಂದ್ರೆ ಇವತ್ತು ನಮಗೆ ಪೆನ್ ಡ್ರೈವ್ ಮಿನಿಮಮ್ 1 GB ಇಂದ ಮ್ಯಾಕ್ಸಿಮಮ್ 1 TB ವರೆಗೂ ಅವೈಲಬಲ್ ಇದೆ ಸಿಎಸ್ ಮಾರ್ಕೆಟ್ ಅಲ್ಲಿ ನಮಗೆ ಎಷ್ಟು ಸ್ಟೋರೇಜ್ ಕೆಪಾಸಿಟಿ ಇರುವಂತ ಪೆನ್ ಡ್ರೈವ್ ಬೇಕೋ ಅದನ್ನ ನಾವು ಪರ್ಚೇಸ್ ಮಾಡಬಹುದು ಅರ್ಥ ಆಯ್ತಲ್ಲ ಇಲ್ಲೋಸ್ಟೇ ನಾವು ಪೆನ್ ಡ್ರೈವ್ ಅನ್ನು ಯೂಸ್ ವಾಲ್ಯೂಮ್ ಆಫ್ ಡೇಟಾನ ಅಥವಾ ಲಾರ್ಜ್ ವಾಲ್ಯೂಮ್ ಆಫ್ ಡೇಟಾನ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಸೊ ನೆಕ್ಸ್ಟ್ ಒನ್ ಇಸ್ ಎಸ್ಡಿ ಕಾರ್ಡ್ ಎಸ್ಡಿ ಕಾರ್ಡ್ ವಿಲ್ ಆಲ್ಸೋ ಕೋಡ್ ಆಸ್ ಡೇಟಾ ಕಾರ್ಡ್ ಆರ್ ಮೆಮೊರಿ ಕಾರ್ಡ್ ಸೊ ದಿಸ್ ಕ್ಯಾನ್ ಬಿ ಯೂಸ್ಡ್ ಇನ್ ಎ ಸ್ಮಾರ್ಟ್ ಫೋನ್ಸ್ ಸ್ಮಾರ್ಟ್ಫೋನ್ಸ್ ಅಲ್ಲಿ ನಮಗೆ ಇವತ್ತು ಇಂಟರ್ನಲ್ ಮೆಮೊರಿ ಸ್ಪೇಸ್ ಇದೆ ಅಂದ್ರೆ ಫೋನ್ ಅಲ್ಲೇ ನಮಗೆ ಇಂಟರ್ನಲ್ ಮೆಮೊರಿ ಕೊಟ್ಟಿದ್ದಾರೆ ಆದ್ರೂ ನಮಗೆ ಇಂಟರ್ನಲ್ ಮೆಮೊರಿ ಸಾಕಾಗಲ್ಲ ನಾವು ವಿಡಿಯೋಸ್ ಅನ್ನು ಸ್ಟೋರ್ ಮಾಡ್ತಾ ಹೋದಂಗೆ ಇಂಟರ್ನಲ್ ಮೆಮೊರಿ ಫಿಲ್ ಆಗುತ್ತೆ ನಾವು ಇನ್ನಷ್ಟು ವಿಡಿಯೋಸ್ ಅನ್ನು ಸ್ಟೋರ್ ಮಾಡಬೇಕು ಇನ್ನಷ್ಟು ಫೋಟೋಸ್ ಅನ್ನು ಸ್ಟೋರ್ ಮಾಡಬೇಕು ಅಂದ್ರೆ ಸೋ ವಿ ನೀಡ್ ಸಮ್ ಎಕ್ಸ್ಟರ್ನಲ್ ಮೆಮೊರಿ ರೈಟ್ ಬಟ್ ಇನ್ ದ ಫೋನ್ಸ್ ವಿ ಕ್ಯಾನ್ ನಾಟ್ ಇನ್ಸರ್ಟ್ ದಿಸ್ ಡಿವೈಸ್ ಫೋನ್ಸ್ ಅಲ್ಲಿ ನಾವು ಈ ಡಿವೈಸಸ್ ಅನ್ನು ಇನ್ಸರ್ಟ್ ಮಾಡಕಾಗಲ್ಲ ಹಾಗಾಗಿ ನಮಗೆ ಒಂದು ಸ್ಮಾರ್ಟ್ ಫೋನ್ಸ್ ಗೆ ಅಂತಾನೆ ಈ ಒಂದು ಎಕ್ಸ್ಟರ್ನಲ್ ಸ್ಟೋರೇಜ್ ಡಿವೈಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಸೊ ಇವತ್ತು ನಾವು ಮೆಮೊರಿ ಕಾರ್ಡ್ ಅನ್ನು ಹಾಕಿದ್ರೆ ನಮಗೆ ಇಂಟರ್ನಲ್ ಮೆಮೊರಿ ಸ್ಪೇಸ್ ಅಲ್ಲಿ ಇರುವಂತ ಡೇಟಾನ ಮೆಮೊರಿ ಕಾರ್ಡ್ ಹಾಕಬಹುದು ಅಥವಾ ಇಂಟರ್ನಲ್ ಸ್ಟೋರೇಜ್ ಫಿಲ್ ಆದ್ರೆ ಇನ್ನೂ ನಮ್ಗೆ ಡೇಟಾ ಇದ್ರೆ ಅದನ್ನ ಮೆಮೊರಿ ಕಾರ್ಡ್ಸ್ ಅಲ್ಲಿ ಕೂಡ ನಾವು ಫಿಲ್ ಮಾಡಬಹುದು ಇದರಲ್ಲೂ ಅಷ್ಟೇ ನಮಗೆ ಮಿನಿಮಮ್ ಅಂದ್ರು 1 GB ಆಫ್ ಮೆಮೊರಿ ಕಾರ್ಡ್ಸ್ ಇದೆ 2 GB ಮೆಮೊರಿ ಕಾರ್ಡ್ಸ್ ಇದೆ 4 GB ಮೆಮೊರಿ ಕಾರ್ಡ್ಸ್ ಇದೆ ಅಪ್ ಟು ವಿ ಆರ್ ಯೂಸಿಂಗ್ 1 TB ಆಫ್ ಮೆಮೊರಿ ಕಾರ್ಡ್ಸ್ ಫೋನ್ ಗೂ ಕೂಡ ಇವತ್ತು ನಾವು ಎಷ್ಟು ಕೆಪಾಸಿಟಿ ಇರುವಂತ ಸೆಕೆಂಡರಿ ಮೆಮೊರಿ ಡಿವೈಸ್ ಅನ್ನ ಇನ್ಸರ್ಟ್ ಮಾಡಬಹುದು ಅಂದ್ರೆ 1 TB ಇರೋಷ್ಟು ಮೆಮೊರಿ ಕಾರ್ಡ್ಸ್ ಅನ್ನ ಕೂಡ ನಾವು ಫೋನ್ ಗೆ ಹಾಕಬಹುದು ಅರ್ಥ ಆಯ್ತಲ್ಲ ಸೊ ದಿಸ್ ಕ್ಯಾನ್ ಬಿ ಡಿಸೈನ್ಡ್ ಓನ್ಲಿ ಫಾರ್ ದ ಸ್ಮಾರ್ಟ್ ಫೋನ್ಸ್ ಅಂಡರ್ಸ್ಟ್ ಸೊ ದ ಡೇಟಾ ಕಾರ್ಡ್ಸ್ ನಮಡೇಸ್ ವಿ ಆರ್ ಯೂಸ್ಡ್ ಟು ಆಕ್ಸೆಸ್ ದ ಡೇಟಾ ಇನ್ ಎ ಕಂಪ್ಯೂಟರ್ ಆಲ್ಸೋ ಅಂಡರ್ಸ್ಟ್ ಸೊ ದಿಸ್ ಈಸ್ ಅಬೌಟ್ ದ ಎಕ್ಸ್ಪ್ಲನೇಷನ್ ಆಫ್ ಸೆಕೆಂಡರಿ ಸ್ಟೋರೇಜ್ ಡಿವೈಸಸ್ Students, I will give you the assignment questions regarding to this video, and you answer those questions and send it to my number. If you have any doubts in the previous videos or in this video, please ask the questions without having any fear. Thank you, students.